ನಮಸ್ಕಾರ. ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ಇವತ್ತು ನಿಮ್ಮ ಅಪ್ಪೀಸ್ ಕುಕ್ಕರಿಯಲ್ಲಿ ಒಂದು ಸಿಂಪಲ್ ಮನೆಮದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಒಳ್ಳೆಯದಿದು ಹೆಲ್ತಿಗೆ. ಅದು ಬೇರೆ ಏನೂ ಅಲ್ಲ, ತುಳಸಿ ಸೊಪ್ಪು. ತುಳಸಿ ಸೊಪ್ಪು ನಿಮಗೆ ಗೊತ್ತು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂಥೇಳಿ. ತುಂಬ ಅತ್ಯಧಿಕ ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಸಸ್ಯ ಇದು. ಇದರಿಂದ ಮನೆಮದ್ದನ್ನು ಮಾಡುವುದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದನ್ನು ನೀಟಾಗಿ ತೊಳ್ಕೋಬೇಕು. ಮೊದಲಿಗೆ ಒಂದಿಷ್ಟು ಸೊಪ್ಪು ತಗೊಂಡಿದ್ದೀನಿ, ಸ್ವಲ್ಪ ಸೊಪ್ಪು ಸಾಕು. ನೀಟಾಗಿ ತೊಳಿಬೇಕು. ಅದರಲ್ಲಿ ಮಣ್ಣು ಮರಳೆಲ್ಲ ಇರುತ್ತೆ. ಆಲ್ರೆಡಿ ನಾನು ಒಂದ್ಸಲ ತೊಳೆದಿದ್ದೆ, ಇನ್ನೊಂದ್ಸಲ ತೊಳಿತಾ ಇದ್ದೀನಿ. ನೀಟಾಗಿ ತೊಳೆದಿದ್ದೀನಿ ತುಳಸಿ ಸೊಪ್ಪನ್ನ. ತೊಳೆದಾದ್ಮೇಲೆ ಒಂದು ಚಿಕ್ಕ ಕುಟಾಣಿಗೆ ಹಾಕ್ಕೊಂಡಿದ್ದೀನಿ. ಕುಟಾಣಿಗೆ ಹಾಕಿ ಆದಮೇಲೆ ಇದನ್ನು ನೀಟಾಗಿ ಜಚ್ಕೋಬೇಕು. ಈ ರೀತಿಯಾಗಿ ಜಚ್ಕೋಬೇಕಾಗತ್ತೆ. ಜಚ್ಕೊಂಡಿದ್ದೀನಿ ನೋಡಿ, ಈ ರೀತಿ ಆಗಿದೆ. ಇವಾಗ ಇಷ್ಟ ಆದರೆ ಸಾಕು ಜಚ್ಕೊಂಡಿರೋದು. ಈಗ ಒಂದು ಟೀ ಮಾಡ್ತೀವಲ್ಲ, ಆ ಪಾತ್ರೆನ ಇಟ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧ ಲೋಟದಷ್ಟು ನೀರು ಹಾಕಿದರೆ ಸಾಕು. ಇದಕ್ಕೆ ನೀರು ಹಾಕಬೇಕು. ಈ ನೀರು ಇದೆಯಲ್ಲ, ಇದು ಚಂದ ಕುದಿಬೇಕು. ನೆಕ್ಸ್ಟ್ ಇದು ಜಜ್ಜಿಟ್ಕೊಂಡಿದ್ನಲ್ಲ, ಅದನ್ನ ಸೊಪ್ಪನ್ನ ಇದಕ್ಕೆ ಹಾಕ್ತೀನಿ. ಜಜ್ಜೋದು ಏನಕ್ಕೆ ಅಂತಂದರೆ ಕುದೀತಾ ಇರಬೇಕಾದ್ರೆ ಅದು ನೀರು ನೀಟಾಗಿ ಬಿಡಬೇಕು ಅಂತ ಹೇಳಿ. ಇವಾಗ ನೀರು ಹಾಕಿ ಅದು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಕುದ್ದು ನಾನು ನೀರು ಹಾಕಿದ್ನಲ್ಲ, ಅರ್ಧ ಲೋಟ ಅಂದರೆ 1/4 ಲೋಟಕ್ಕೆ ನೀರು ಬರಬೇಕದು. ನೋಡಿ ಚೆನ್ನಾಗಿ ಕುದೀತಾ ಇದೆ. ನೀಟಾಗಿ ಕುದಿಬೇಕಿದು. ಏನಂತ ಅಂದರೆ ಈ ಥರ ಮಾಡಿ ಕುಡಿಯೋದ್ರಿಂದ ಜ್ವರ ಬಂದಿರುತ್ತಲ್ಲ, ಆಗ ಇದನ್ನು ಕಂಟಿನ್ಯೂಸ್ ಆದರೆ ದೊಡ್ಡವರು ಬೆಳಗ್ಗೆ ಮತ್ತು ಸಂಜೆ ಒಂದು 4 ಸ್ಪೂನಷ್ಟು ಕುಡಿಬೇಕು. ಮಕ್ಕಳಿಗಾದರೆ 1 ಸ್ಪೂನ್ 2 ಸ್ಪೂನ್ ಹಾಕಿದರೆ ಸಾಕು. ಜ್ವರ ಕಡಿಮೆ ಆಗುತ್ತೆ. ಜೊತೆಗೆ ಥ್ರೋಟಿಗೆ ಸಂಬಂಧಪಟ್ಟಂತಹ ಇನ್ಫೆಕ್ಷನು, ಕೆಮ್ಮು, ಕಫ ಏನೇ ಇರ್ಬೋದು, ಇದನ್ನು ಮಾಡಿ ಕುಡಿತಾ ಇರಬೇಕು. ಆವಾಗ ಥ್ರೋಟ್ ಇನ್ಫೆಕ್ಷನ್ ಕೂಡ ಕಡಿಮೆ ಆಗುತ್ತೆ. ಅಂದರೆ ನಮ್ಗೆ ಥ್ರೋಟಿಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ. ಗಂಟಲು ನೋವು ಆಗಿರ್ಬೋದು, ಗಂಟಲು ಕೆತ್ತ ಆಗಿರ್ಬೋದು, ಈ ರೀತಿ ಸಮಸ್ಯೆಗಳಾದಾಗ ಈ ರೀತಿಯಾಗಿ ಮಾಡಿ ಕುಡಿಯೋದ್ರಿಂದ ಅದು ಕೂಡ ಕಡಿಮೆ ಆಗುತ್ತೆ. ಆಯುರ್ವೇದದಲ್ಲೂ ಕೂಡ ಅಷ್ಟೇ, ಅತಿ ಹೆಚ್ಚು ಔಷಧಿಗಳಿಗೆ ಬಳಸುವಂತಹ ಸೊಪ್ಪು ಅಂತಂದರೆ ಅದು ತುಳಸಿ ಸೊಪ್ಪು. ಬೇರೆ ಬೇರೆ ಸೊಪ್ಪುಗಳನ್ನು, ಸಸ್ಯಗಳನ್ನು ಕೂಡ ಯೂಸ್ ಮಾಡ್ತಾರೆ. ತುಳಸಿಯನ್ನು ಕೂಡ ಹೆಚ್ಚಾಗಿ ಬಳಸ್ತಾರೆ. ತುಂಬ ಒಳ್ಳೆಯದು ಹೆಲ್ತಿಗೆ. ನಮಗೆ ಹುಷಾರಿಲ್ಲದೆ ಇದ್ದರೆ ಮಾತ್ರ ಅಲ್ಲ, ಬೇರೆ ಟೈಮಲ್ಲೂ ಕೂಡ ನಾವು ಡೈಲಿ ಬೆಳಗ್ಗೆ ಎದ್ದು ಒಂದು ತುಳಸಿ ಸೊಪ್ಪನ್ನ ಅಥವಾ ಒಂದು 2-3 ತುಳಸಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಜಗ್ಗಿದ್ದು ನುಂಗೋದ್ರಿಂದ ಅದು ಕೂಡ ತುಂಬ ಹೆಲ್ಪ್ ಆಗುತ್ತೆ. ನೀಟಾಗಿ ಕುದೀತಾ ಇದೆ ನೋಡಿ. ನಾನು ಈಗಾಗಲೇ ಹೇಳ್ದಂಗೆ ಚೆನ್ನಾಗಿ ಬಾಯ್ಲ್ ಆಗಬೇಕು. ಅರ್ಧ ಲೋಟ ನೀರು ಹಾಕಿದ್ದೆ, ಅದು ಫುಲ್ಲು ಕಡಿಮೆ ಆಗಿ ಕುದ್ದು ಅರ್ಧದಲ್ಲಿ ಅರ್ಧದಷ್ಟು ನೀರು ಹಾಕಬೇಕು. ಚಿಕ್ಕ ಉರಿಲಿ ಇಟ್ಕೊಳ್ಳಿ. ನೀರು ಕಡಿಮೆ ಇದೆ ಅಲ್ಲ, ನೀಟಾಗಿ ನಿಧಾನಕ್ಕೆ ಕುದಿಲಿ. ಈಗ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಸ್ವಲ್ಪನೇ ಸ್ವಲ್ಪ, ಅರ್ಧದಷ್ಟು ಆಗಿದೆ. ನಾನು ಅರ್ಧ ಲೋಟ ನೀರು ಹಾಕಿದರೆ ಅರ್ಧದಲ್ಲಿ ಅರ್ಧದಷ್ಟು ಆಗಿದೆ, ಕಡಿಮೆ ಆಗಿದೆ. ಸ್ವಲ್ಪ ಬೆಲ್ಲ ತೊಗೊಂಡು ಇದಕ್ಕೆ ಹಾಕೋಬೇಕು. ನಾನು ಜೋನಿ ಬೆಲ್ಲ ಅಂತಾರಲ್ಲ, ಆ ಬೆಲ್ಲ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಇರುತ್ತೆ ಆ ಬೆಲ್ಲ. ತುಂಬ ಒಳ್ಳೆಯದು, ಯಾವುದೇ ರಾಸಾಯನಿಕ ಮಿಕ್ಸ್ ಮಾಡಿರಲ್ಲ. ನೀವು ನ್ಯೂಸಲ್ಲಿ, ಟಿ ವಿಲಿ ಎಲ್ಲ ನೋಡಿರ್ತೀರ, ಬೆಲ್ಲಕ್ಕೂ ಕೂಡ ರಾಸಾಯನಿಕವನ್ನು ಯೂಸ್ ಮಾಡ್ತಾರೆ, ತುಂಬ ಒಳ್ಳೆಯದಲ್ಲ ಅಂತ ಹೇಳಿ. ಇದು ಜೋನಿ ಬೆಲ್ಲ. ಅವರೇನು ಬೆಲ್ಲ ತೆಗಿತಾರಲ್ಲ, ಆ ತಕ್ಷಣ ಅಲ್ಲೇ ತೆಗೆದಂತಹ ಬೆಲ್ಲ ಇದು. ಇದಕ್ಕೆ ಯಾವುದೇ ರಾಸಾಯನಿಕ ಕೂಡ ಮಿಕ್ಸ್ ಆಗಿರಲ್ಲ. ಟೇಸ್ಟ್ಗಿಂತಲೂ ಹೆಲ್ತ್ ತುಂಬ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಅದಾಗಿ ಬೆಲ್ಲ ಹಾಕಿ ಆದಮೇಲೆ ಇನ್ನೂ ಕುದ್ದು ಇನ್ನೂ ಕೂಡ ನೀರು ಕಡಿಮೆ ಆಗಬೇಕು. ರಸ ಮಾತ್ರ ನಮಗೆ ಸಿಗಬೇಕು, ಸ್ವಲ್ಪನೇ ಸ್ವಲ್ಪ. ಒಂದು 4 ಟೀ ಸ್ಪೂನ್ ನೀರು ನಮಗೆ ಇದರಲ್ಲಿ ಸಿಗೋಷ್ಟು ಕುದಿಸ್ಬೇಕು. ಕುದೀತಾ ಇದೆ ನೋಡಿ. ಸ್ವಲ್ಪ ಹೊತ್ತು ನಾನು ಗ್ಯಾಸ್ ಆಫ್ ಮಾಡ್ತೀನಿ, ಹಾಗೆ ಆರೋದಕ್ಕೆ ಬಿಡೋಣ. ನೋಡಿ ಇಷ್ಟು ನೀರಾಗಿದೆ. ಇವಾಗ ಇದು ನೀರಿತ್ತಲ್ಲ, ಇದನ್ನು ಇದಕ್ಕೆ ಸೋಸ್ಕೋಬೇಕು. ನೀಟಾಗಿ ಸೋಸ್ಕೊಳ್ಳಿ. ನೋಡಿ ಇವಾಗ ರೆಡಿಯಾಗಿದೆ.
ಮನೆ ಮದ್ದು ಈಗ ತುಳಸಿಯಿಂದ ಮಾಡಿದಂತಹ ಮನೆ ಮದ್ದು ರೆಡಿ ಆಗಿದೆ. ನೋಡಿ ಕುಡಿತಾ ಇದ್ದಾನೆ. ಕುಡೀರಿ, ಪೂರ ಕುಡೀರಿ ಅಮ್ಮ, ಪೂರ ಕುಡೀರಿ. ಗುಡ್ ಬಾಯ್. ಕುಡೀರಿ, ಇನ್ನೊಂದು ಸ್ವಲ್ಪ ಇದೆ ನೋಡಿ, ಕುಡೀರಿ. ವೆರಿ ಗುಡ್. ಪೂರ ಕುಡ್ತಿದ್ದಾನೆ. ನಾವು ಅವಾಗ ಇದನ್ನ ಮಾಡಿ ಕುಡಿಸ್ತಾ ಇರ್ತೀವಿ ಅವನಿಗೆ ಶೀತ, ಕೆಮ್ಮು, ಜ್ವರ ಎಲ್ಲ ಬಂದಾಗ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ದೊಡ್ಡವರಿಗೂ ಮಾಡಿ ಕೊಡ್ಬೋದು, ಚಿಕ್ಕವರಿಗೂ ಕೂಡ ಮಾಡಿ ಕುಡಿಸ್ಬೋದು. ಟ್ರೈ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು ಸೋ ಮಚ್. ನಮಸ್ಕಾರ.